ಲಾಸ್ಟ್ ಫ್ಯೂ ಅವರ್ಸಿಂದ ಬ್ಯಾಂಗ್ಳೂರಲ್ಲಿ ಒಂದು ಸರ್ಟೆನ್ ಏರಿಯಾಸಲ್ಲಿ ಇಲ್ಲ 70% ಆಫ್ ಬ್ಯಾಂಗ್ಳೂರಲ್ಲಿ ಒಂದು ಜೋರಾಗಿ ಒಂದು ಸೌಂಡ್ ಕೇಳಿದ್ದೀವಿ ಅಂತ ತುಂಬ ಜನ ರಿಪೋರ್ಟ್ ಮಾಡಿದ್ದಾರೆ ಈ ವಿಡಿಯೋದಲ್ಲಿ. ಸೊ ಅದರ ರಿಲೇಟ್ ಆಗಿ ಸಿಚುವೇಶನ್ ಯಾವ ಥರ ಇದೆ, ಇವಾಗ ನಾನು ಈ ವಿಡಿಯೋ ರೆಕಾರ್ಡ್ ಮಾಡೋವರೆಗೂ ಸಿಚುವೇಶನ್ ಯಾವ ಥರ ಇದೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ್ಯಂಡ್ ದೆನ್ ಸೈಂಟಿಸ್ಟ್ ಮತ್ತು ಗೌರ್ಮೆಂಟ್ ಆಫೀಸರ್ಸ್ ಎಲ್ಲ ಏನು ಹೇಳ್ತಿದ್ದಾರೆ ಅಂತ, ಅಂದರೆ ಈ ಸಿಚುವೇಶನ್ ಬಗ್ಗೆ ಏನು ಹೇಳ್ತಿದ್ದಾರೆ ಅಂತಲೂ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಟಾಪಿಕ್ ವಿಡಿಯೋ ಹೋಗಿ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬಟನ್ ಆನ್ ಮಾಡಿಕೊಂಡ್ರೆ ಡೈಲಿ ನಾನು ವಿಡಿಯೋ ಪೋಸ್ಟ್ ಮಾಡ್ತಾ ಇದ್ದೀನಿ, ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಯ್ ಎವ್ರಿವನ್, ನಾನು ಸೂರ್ಯ. ಈಗಲೇ ಒಂದು ವಿಷಯ ಕನ್ಫರ್ಮ್ ಮಾಡ್ಬಿಡ್ತೀನಿ, ಈ ಸೌಂಡ್ಗೂ ಅರ್ಥಕ್ವೇಕು ಯಾವುದೇ ಥರದ ಸಂಬಂಧ ಇಲ್ಲ ಅಂತ ಕರ್ನಾಟಕ ಸ್ಟೇಟ್ ನ್ಯಾಚುರಲ್ ಡಿಸಾಸ್ಟರ್ ಮಾನಿಟರಿಂಗ್ ಸೆಂಟರ್ ಡೈರೆಕ್ಟರ್ ಶ್ರೀನಿವಾಸ್ ರೆಡ್ಡಿ ಇದನ್ನು ಕನ್ಫರ್ಮ್ ಮಾಡಿದ್ದಾರೆ. ಆ್ಯಂಡ್ ದೆನ್ ಸದ್ಯಕ್ಕೆ ಅರ್ಥಕ್ವೇಕ್ ಆಗೋ ಥರ ಯಾವುದೇ ಒಂದು ಸಿಂಪ್ಟಮ್ಸ್ ಕಾಣಿಸ್ಕೊತಾ ಇಲ್ಲ. ಅರ್ಥಕ್ವೇಕ್ ಅಂದರೆ ಈ ಸೌಂಡಿಂದ ಎಲ್ಲೂ ಯಾವುದು ಡ್ಯಾಮೇಜ್ ಆಗಿಲ್ಲ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಓಕೆನಾ, ಇದನ್ನು ಯಾಕೆ ನಾನು ಫಸ್ಟೇ ಹೇಳ್ತಿದ್ದೀನಿ ಅಂದರೆ ಒಂದೇ ಒಂದು ನ್ಯೂಸ್ ಚಾನಲ್ ನೋಡಿದೆ, ಒಂದೇ ಒಂದು ನ್ಯೂಸ್ ಚಾನಲ್ ಮಾತ್ರ ಏನಂದರೆ ಅರ್ಥಕ್ವೇಕ್ ಆಗೋಕ್ಕಿಂತ ಮುಂಚೆ ಈ ಥರ ಸೌಂಡ್ ಎಲ್ಲ ಕ್ರಿಯೇಟ್ ಆಗುತ್ತೆ, ಈ ಥರ ಸೌಂಡ್ ಬಂದರೆ ಖಂಡಿತ ಅರ್ಥಕ್ವೇಕ್ ಆಗುತ್ತೆ, ಈ ಸೌಂಡ್ಗೆ ಅರ್ಥಕ್ವೇಕೆ ಕಾರಣವ ಅಂತ ಕ್ವಶನ್ ಮಾರ್ಕೆಲ್ಲ ಹಾಕಿ ತುಂಬ ಜನ ಎದುರಿಸ್ತಾ ಇದ್ದಾರೆ. ಆ ನ್ಯೂಸ್ ಚಾನಲ್ನ ನೋಡ್ತಿರೋರು ಯಾರಾದರೂ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಆ ನ್ಯೂಸ್ ಚಾನಲ್ನ ಚೇಂಜ್ ಮಾಡಿ ಬೇರೆ ನ್ಯೂಸ್ ಚಾನಲ್ನ ನೋಡಿ. ಸೊ ಇದು ಫಸ್ಟ್ ಥಿಂಗ್. ಓಕೆನಾ, ಅರ್ಥಕ್ವೇಕು ಈ ಸೌಂಡ್ಗೂ ಯಾವುದೇ ಥರ ಸಂಬಂಧ ಇಲ್ಲ, ನಾನು ಅರ್ಥಕ್ವೇಕ್ ಆಗೋ ಥರ ಸಿಂಪ್ಟಮ್ಸ್ ಯಾವುದೇ ಕಾಣಿಸ್ಕೊತಾ ಇಲ್ಲ ಅನ್ನೋದು ಫಸ್ಟ್ ಥಿಂಗ್. ಎರಡನೇ ವಿಷಯ ಏನಂತ ಹೇಳಿದ್ರೆ, ಅದಕ್ಕಿಂತ ಮುಂಚೆ ನೀವು ಇನ್ನೂ ಆ ಸೌಂಡ್ನ ನಿಮ್ಗೆ ಆ ಸೌಂಡ್ ಏನು ಸೌಂಡ್ ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ಈ ವಿಡಿಯೋ ನೋಡ್ಕೊಂಬನ್ನಿ. So this is what we heard today in Bangalore around 1:20. And many more have been reported this massive explosion sound. Some explosion. So we are waiting for the reports which are coming from. So here's the sound, guys. ಈ ಥರ ಸೌಂಡು ಬ್ಯಾಂಗ್ಳೂರಲ್ಲಿರೋ ತುಂಬ ಜನ ಕೇಳಿದ್ದಾರೆ ಅಂದ್ಬಿಟ್ಟು ರಿಪೋರ್ಟ್ ಆಗಿದೆ. ಈ ಸೌಂಡ್ನ ಸ್ವಲ್ಪ ಜನ ಸೋನಿಕ್ ಬೂಮ್ ಅಂತ ಹೇಳ್ತಾರೆ. ಸೋನಿಕ್ ಬೂಮ್ ಅಂದರೆ ಒಂದು ಎಕ್ಸ್ಪ್ಲೋಷನ್ ಥರ ಒಂದು ಸೌಂಡ್. ಓಕೆ, ಸೋನಿಕ್ ಬೂಮ್ ಆ ಒಂದು ಸೌಂಡ್ ಯಾವಾಗ ಕ್ರಿಯೇಟ್ ಆಗುತ್ತೆ ಅಂದರೆ ಏರಲ್ಲಿ ಯಾವುದಾದ್ರು ಒಂದು ಆಬ್ಜೆಕ್ಟ್, ಒಂದು ಏರ್ಕ್ರಾಫ್ಟ್ ಅಂತಲೇ ಇಲ್ಲ, ಯಾವುದೋ ಒಂದು ಆಬ್ಜೆಕ್ಟು ಸೌಂಡ್ಗಿಂತ ಸ್ಪೀಡಾಗಿ ಟ್ರಾವೆಲ್ ಆದರೆ, ಸೌಂಡ್ಗಿಂತ ಫಾಸ್ಟಾಗಿ ಟ್ರಾವೆಲ್ ಆದರೆ, ಅಂದರೆ ಈಗ ಸೌಂಡ್ ಸ್ಪೀಡ್ ಬಂದುಬಿಟ್ಟು 1235 km/h. ಒಂದು ಹವರ್ಗೆ 1235 ಕಿಲೋಮೀಟರ್ ಸೌಂಡ್ ಟ್ರಾವೆಲ್ ಆಗುತ್ತೆ. ಓಕೆನಾ, ಅದಕ್ಕಿಂತ ಜಾಸ್ತಿ ಸ್ಪೀಡಲ್ಲಿ ಯಾವುದಾದ್ರು ಒಂದು ಆಬ್ಜೆಕ್ಟು ಏರಲ್ಲಿ ಟ್ರಾವೆಲ್ ಆದರೆ ಈ ಥರ ಒಂದು ಸೌಂಡ್ ಕ್ರಿಯೇಟ್ ಆಗುತ್ತೆ. ಅದನ್ನು ಸೋನಿಕ್ ಬೂಮ್ ಅಂತ ಹೇಳ್ತಾರೆ. ಸೊ ಈ ಸ್ವಲ್ಪ ಜನ ಇದನ್ನು ಸೋನಿಕ್ ಬೂಮ್ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಎರಡನೇ ವಿಷಯ. ಓಕೆ, ಮೂರನೇ ವಿಷಯ ಏನಂತ ಹೇಳಿದ್ರೆ, HAL ಅಂದರೆ ಇವಾಗ ಯಾವುದೋ ಒಂದು ಏರ್ಕ್ರಾಫ್ಟ್ ಫ್ಲೈ ಆಗಿರುತ್ತೆ ಅಂತ ಚೆಕ್ ಮಾಡಿದಾಗ HALಗೂ ಈ ಸೌಂಡ್ಗೂ ಯಾವುದೇ ಒಂದು ಸಂಬಂಧ ಇಲ್ಲ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಇದು ಮೂರನೇ ವಿಷಯ. ನಾಲ್ಕನೇ ವಿಷಯ, ಇದು ಸೋನಿಕ್ ಬೂಮ್ ಆಗಿರಲ್ಲ ಅಂತ ಯಾಕೆ ಹೇಳ್ತಿದ್ದಾರೆ ಅಂದರೆ, ಇವಾಗ ಯಾವುದಾದ್ರು ಒಂದು ಸೋನಿಕ್ ಬೂಮ್ ಅಂತಾರೆ, ಯಾವುದಾದ್ರು ಒಂದು ಸೌಂಡ್ ಕ್ರಿಯೇಟ್ ಆದರೆ ಆ ಸೌಂಡ್ ಬಂದ್ಬಿಟ್ಟು ಅಲ್ಲಿರೋ ಪರ್ಟಿಕ್ಯುಲರ್ ರೇಡಿಯಸ್ ಮಾತ್ರ, ಅಲ್ಲಿರೋ ರೇಡಿಯಸ್ಗೆ ಮಾತ್ರ ಕೇಳಿಸುತ್ತೆ ಆ ಸೌಂಡ್ ಬಂದ್ಬಿಟ್ಟು ಅಂತ ಹೇಳ್ತಾರೆ. ಆದರೆ ಇವಾಗ ಕೇಳಿಸಿರೋ ಸೌಂಡ್ ಬಂದು ಆಲ್ಮೋಸ್ಟ್ 40 to 50 kilometers ಆಫ್ ಬ್ಯಾಂಗ್ಳೂರ್ ಬಂದ್ಬಿಟ್ಟು ಆ ರೇಡಿಯಸಲ್ಲಿ ಬಂದ್ಬಿಟ್ಟು ಈ ಸೌಂಡ್ ಕೇಳಿದೆ. ಸೋನಿಕ್ ಬೂಮ್ ಕ್ರಿಯೇಟ್ ಆದರೆ ಈ ಥರ ಒಂದು ಇಷ್ಟು ಡಿಸ್ಟೆನ್ಸ್ಗೆ ಅದು ರೀಚ್ ಆಗಲ್ಲ ಅಂತ ಥರ ಹೇಳ್ತಿದ್ದಾರೆ. ಓಕೆನಾ, ಸೊ ಇದು 5ನೇ ವಿಷಯ. 6ನೇ ವಿಷಯ ಏನಂತ ಹೇಳಿದ್ರೆ, ಸೈಂಟಿಸ್ಟ್ ಏನು ಹೇಳ್ತಿದ್ದಾರೆ ಅಂದರೆ, ಈ ಥರ ಒಂದು ಸೌಂಡ್ ಬಂದು ವೆದರ್ ಚೇಂಜ್ಗೆ, ಕ್ಲೈಮೇಟ್ ಅಂದರೆ ಇವಾಗ ಒಂದು ಬಿಸಿ ಗಾಳಿ ಮತ್ತು ತಣ್ಣಗಿರೋ ಗಾಳಿ ಎರಡೂ ಸೇರಿದ್ರೆ ಈ ಥರ ಸೌಂಡ್ ಕ್ರಿಯೇಟ್ ಆಗುತ್ತೆ ಅಂತ ಸೈಂಟಿಸ್ಟ್ ಹೇಳ್ತಾ ಇದ್ದಾರೆ. ಇದು ಒಂದು ರೀಸನ್ನು. ಸೊ 7ನೇ ವಿಷಯ ಏನಂತ ಹೇಳಿದ್ರೆ, ಯಾವುದಾದ್ರು ಒಂದು ಏರ್ಕ್ರಾಫ್ಟ್ ಫ್ಲೈ ಆದರೆ, ಇವಾಗ ಒಂದು ಏರ್ಕ್ರಾಫ್ಟ್ ಯಾವುದೋ ಒಂದು ಫ್ಲೈ ಆಗ್ತಿದೆ ಅಂದ್ಕೊಳ್ಳಿ, ಅದು ಬಂದು 60 ಡಿಗ್ರಿ ಇಲ್ಲ 30 ಡಿಗ್ರಿಯಲ್ಲಿ ಏನಾದರೂ ಟೇಕ್ ಆಫ್ ಆದರೆ ಸೌಂಡ್ ಕ್ರಿಯೇಟ್ ಆಗುತ್ತೆ. ಬಟ್ ಅದು ಇಷ್ಟು ಈ ಲೆವೆಲ್ಗೆ ಸೌಂಡ್ ಬಂದು ಕ್ರಿಯೇಟ್ ಆಗಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಹೆಂಗೆ ಅಂದರೆ, ಒಂದು ವಾಟರ್ ಡ್ರಾಪ್ನ ನೀವು ಮೇಲಿಂದ ಕೆಳಗೆ ಹಾಕಿದ್ರೆ ಅದು ಬಂದ್ಬಿಟ್ಟು ಆ ಸರೌಂಡಿಂಗ್ ರೇಡಿಯಸಲ್ಲಿ ಫುಲ್ಲು ಇದಾಗುತ್ತೆ ಅಲ್ವಾ, ಫುಲ್ ಆ ಕಡೆ ಈ ಕಡೆ ಎಲ್ಲ ಚೆಲ್ಲುತ್ತೆ. ಆ ಥರ ಇನ್ ಕೇಸ್ ಏನಾದರೂ ಯಾವುದಾದ್ರು ಒಂದು ಏರ್ಕ್ರಾಫ್ಟು ಇಲ್ಲ ಯಾವುದಾದ್ರು ಒಂದು ಫೈಟರ್ ಜೆಟ್ ಯಾವುದಾದ್ರೂ 90 ಡಿಗ್ರಿಯಲ್ಲಿ ಅಂದರೆ 90 ಡಿಗ್ರಿಯಲ್ಲಿ ಈ ಪೊಸಿಷನ್ನಿಂದ ಟೇಕ್ ಆಫ್ ಆದರೆ, ಸೊ ಅದರಿಂದ ಬರೋ ಆ ಒಂದು ಫೋರ್ಸ್ ಇರುತ್ತಲ್ಲ, ಸೊ ಆ ಫೋರ್ಸ್ ಬಂದ್ಬಿಟ್ಟು ಗ್ರೌಂಡ್ಗೆ ಟಚ್ ಆಗಿ ಆ ರೇಡಿಯಸ್ಗೆ ಅದಕ್ಕೆ ಎಷ್ಟು ಪವರ್ ಇದೆಯೋ ಅಷ್ಟು ರೇಡಿಯಸ್ನ ಅದು ಕವರ್ ಮಾಡುತ್ತೆ. ಆ ಥರ ಒಂದು ಟೈಮಲ್ಲೂ ಈ ಥರ ಒಂದು ಸೌಂಡ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ದೆನ್ ಬಟ್ ಇವಾಗ ಏನಂದರೆ, ಈ ಥರ ಒಂದು ಜೆಟ್ ಯಾವುದು ಅಂದರೆ ಏರ್ಕ್ರಾಫ್ಟ್ ಯಾವುದು ಫ್ಲೈ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಇವಾಗಿರೋ ಸಿಚುವೇಶನ್. ಓಕೆ, ಅಂದರೆ ನಾನು ಈ ವಿಡಿಯೋ ಮೇಕ್ ಮಾಡೋವರೆಗೂ, ಈ ವಿಡಿಯೋನ ನಾನು ರೆಕಾರ್ಡ್ ಮಾಡೋವರೆಗೂ ಇರೋ ಸಿಚುವೇಶನ್ ಇದು. ಸೊ ಇದಕ್ಕಿಂತ ನೆಕ್ಸ್ಟ್ ಏನಾದರೂ ಒಂದು ಅಪ್ಡೇಟ್ಸ್ ಏನಾದರೂ ಇದೆ ಅದನ್ನು ಇನ್ನೊಂದು ವಿಡಿಯೋ ಮೇಕ್ ಮಾಡಾಕ್ತೀನಿ. ಸೊ ಇಲ್ಲಿವರೆಗೂ ಇರೋ ಸಿಚುವೇಶನ್ ಇದು. ಓಕೆನಾ, ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾನು ನೆಕ್ಸ್ಟ್ ಅಪ್ಡೇಟ್ಸ್ಗೆ. ಆ್ಯಂಡ್ ದೆನ್ ಆ ಒಂದು ಪರ್ಟಿಕ್ಯುಲರ್ ನ್ಯೂಸ್ ಚಾನಲ್ ಅಂತ ಹೇಳಿದ್ನಲ್ಲ, ಅದನ್ನು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಆ ನ್ಯೂಸ್ ಚಾನಲ್ ನೋಡ್ಬಿಟ್ಟು ಬೇರೆ ನ್ಯೂಸ್ ಚಾನಲ್ ನೋಡಿ. ಅದನ್ನು ನ್ಯೂಸ್ ಚಾನಲ್ ಯಾರಾದರೂ ನೋಡ್ತಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಆ ನ್ಯೂಸ್ ಚಾನಲ್ ನೋಡ್ತಿದ್ದಾರೆ ಅಂದ್ಬಿಟ್ಟು. ಮೇ ಬಿ ಇವಾಗ ಹೇಳ್ತಿಲ್ಲ ಅನ್ಕೊತೀನಿ ಆ ನ್ಯೂಸ್ನ.
ಸೊ ಓಕೆ, ನಾಳೆ ನಿಮ್ಮನ್ನ ಇದೇ ಥರ ಇನ್ನೊಂದು ಮೀಟ್ ಮಾಡ್ತೀನಿ. ಆದರೆ ಇವತ್ತೇ ಮೀಟ್ ಮಾಡ್ತೀನಿ. ಏನಾದ್ರು ಅಪ್ಡೇಟ್ಸ್ ಇದೆ, ಈ ಸಿಚುವೇಷನ್ ಬಗ್ಗೆ ಏನಾದ್ರು ಅಪ್ಡೇಟ್ಸ್ ಇದ್ದರೆ ಇವತ್ತೇ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇಲ್ಲ ಅಂದರೆ ನಾಳೆನೇ ಮೀಟ್ ಮಾಡ್ತೀನಿ. ಇದೇ ಥರ ಬೇರೆ ಯಾವುದೋ ಟಾಪಿಕ್ ನಾನು ಮಾತಾಡಬೇಕು ಅಂದ್ಕೊಂಡ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಮಾತಾಡೋಣ. ಯಾವುದೇ ಟಾಪಿಕ್ ಆಗಲಿ ಅದ್ರ ಬಗ್ಗೆ ಮಾತಾಡೋಣ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಅಂದರೆ ಈ ಒಂದು ಸೌಂಡ್ಗೂ ಅರ್ಥಕ್ವೇಗೂ ಯಾವುದೇ ಥರ ಸಂಬಂಧ ಇಲ್ಲ. ಅಂದರೆ ನಾವು ಒಂದು ಸೌಂಡಿಂದ ಯಾರಿಗೂ ಏನೂ ಪ್ರಾಬ್ಲಮ್ ಆಗಿಲ್ಲ ಇಲ್ಲಿವರೆಗೂ ಅನ್ನೋದು ಒಂದು ಒಳ್ಳೆಯ ವಿಷಯ. ಅದನ್ನ ಯಾರೂ ಪ್ಯಾನಿಕ್ ಆಗಬೇಡಿ. ಸೊ ಈ ಒಂದು ಸೌಂಡ್ಗೋಸ್ಕರ ಯಾರೂ ಪ್ಯಾನಿಕ್ ಆಗಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡೋವರೆಗೂ ಬಾಯ್, ಟೇಕ್ ಇಟ್, ಸಿ ಲವ್ ಯು ಆಲ್, ಬಾಯ್.